ಇವನು ನಾನು ಹೋಗ್ತೀನಿ, ನೀನು ಯಾಕೆ ಹೋಗಲ್ಲ, ಸುಮ್ಮನೆ ಅಣ್ಣನ ಜೊತೆಗೆ ಹೋಗಿ ಬರ್ತೀನಿ ಅಂತ. ಫೈನಲ್ ಡೇ ಗೊತ್ತಾಯಿತು, ಅವ್ರ ಹೆಂಡತಿ ಅವಾಗ ಸಿಂಗರ್ ಆಗಿದ್ದಿಲ್ಲಿ, ಇವ್ನು ನೋಡೋಕೆ ಬರ್ತಾ ಇದ್ದಿದ್ದು ಅವಳು ನನ್ನ ಅಲ್ಲ, ವಾಣಿ ಹರಿ ಕೃಷ್ಣ. ನಿನ್ನನು ಪಡೆದ ನಾವು ಪುನೀತ ಬಾಳು ನಗು ನಗುತ. ಬಟ್ ಏನು ಸಬ್ಜೆಕ್ಟ್ ಅಂದರೆ ಆ ಪಿಕ್ಚರಲ್ಲಿ ಆಲ್ಮೋಸ್ಟ್ ನಮ್ಮ ಇಂಡಿಯಾಲಿ ಎಷ್ಟು ಹಬ್ಬ ಇದೆಯೋ ಅಷ್ಟು ಹಬ್ಬದ ಒಂದೊಂದು ಸಾಂಗ್ ಇದೆ. ಅಂಶಲಕ ಸ್ವಾರ್ಥ ಗಣೇಶನಿಗೆ, ವರ್ಮಾಲಕ್ಷ್ಮಿಗೆ, ಯುಗಾದಿಗೆ, ರಂಜಾನ್ಗೆ, ಬಕ್ರೀದ್ಗೆ, ಕ್ರಿಸ್ಮಸ್ಗೆ. ಅಂದರೆ ಅವರು ಹೇಳಿರೋ ಮೆಸೇಜ್ ಏನಂದರೆ, ಇವಾಗ ಹೇಳೋರು ಗೊತ್ತಾ, ಈ ಹಬ್ಬ ಮುಗಿದ ಮೇಲೆ ಮಾತಾಡೋಣ ಕಣೋ, ಆ ಹಬ್ಬ ಮುಗಿದ್ರೆ ಮಾತಾಡೋಣ. ಅದು ಆ ಸಬ್ಜೆಕ್ಟ್ ಇಟ್ಕೊಂಡು ಒಂದು ಗಂಡು ಹೆಣ್ಣು ಒಂದು ಎಲ್ಲ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಜಾಯ್ನ್ ಆಗಕ್ಕಂಥ ಒಂದು ಫ್ಯಾಮಿಲಿ ಒಂದು ಸಾಂಗ್ಸು, ಅದಕ್ಕೆ ಹಬ್ಬ ಅನ್ನೋದ್ರಿಂದ ಎಲ್ಲ ಸೇರೋದಕ್ಕೆ ಅಂತ ಹಬ್ಬ ಅಂತ. ಎಂಥ ಸೂಪರ್ ಸಾಂಗ್ಸ್ ಗೊತ್ತಾ, ಒಂದೊಂದು ಸಾಂಗ್ಸು ಎಷ್ಟು ಇಟ್ಟು ಸಾಂಗ್ ಅದ್ರಲ್ಲಿ ವರ್ಕ್ ಮಾಡಿದ್ದೀನಿ, ಪ್ಲಸ್ ಆ್ಯಕ್ಟ್ ಮಾಡಿದ್ದೀನಿ ನಾವು. ಸೊ ಹಂಗಿಂದ ಸಾಧುವ್ರು ಹಂಗೆ ಬಂತು. ಸಾಧು ಮ್ಯೂಸಿಕ್ ಡ್ರಾಮಲ್ಲ ಅವ್ರ ಪಿಕ್ಚರ್ದು ಉಷು, ಸಾಧುದ್ದು ಆಲ್ಮೋಸ್ಟ್ ಪಿಕ್ಚರ್ಸ್ ವರ್ಕ್ ಮಾಡಿದ್ವಿ. ಉಷು ಹೂವೆ ಹೂವೇ ಇಷ್ಟು ಆಮೇಲೆ ಇಲ್ಲ ಸಿಕ್ಕಾಪಟ್ಟೆ ಸಾಧು. ನನಗಿಷ್ಟ ಆಗಿದೆ ಅಂದರೆ ಲಾಲಿ ಸಾಧುದು, ದರ್ಶನ್ದು ಲಾಲಿಹಾಡು, ಲಾಲಿಹಾಡು ಕಾವ್ಯ ಸಾಂಗ್ ಟ್ಯೂನ್ ಮಾಡ್ತಾಯಿತ್ತು. ವಂದನೇ ವಂದನೇ ಆಮೇಲೆ ವಿಶ್ವಲ್ಲಿ ಯಾವನಲ್ಲಿ ಎಲ್ಲ ಸಖತ್ ಸಾಧು ವರ್ಕ್ ಮಾಡಿರೋದು. ಸ್ಪೆಷಲ್ಲ ಸಖತ್ ಅಲ್ಲಿಂದ ಸಾಧು ಏನಾಯಿತು ಅಂದರೆ ಈ ಕಡೆಯಿಂದ ಅವ್ರಿಗೆ ಹೀರೋ ಇದು ಸಾರಿ ಕಾಮಿಡಿಯನ್ ಆಗಿಬಿಟ್ಟು ಡೈರೆಕ್ಟರ್ ಆಗಿಬಿಟ್ಟು ಉಪೇಂದ್ರ ಇದು ರಕ್ತ ಕಣ್ಣೀರು, ರಕ್ತ ಕಣ್ಣೀರು ಅವ್ರಿಗೆ ಜೊತೆಯಲ್ಲೇ ಇದ್ದೆ ನಾನು. ಆಮೇಲೆ ಆಮೇಲೆ ಅವ್ರು ಬ್ಯುಸಿ ಆದರೆ ನಾನು ಈ ಕಡೆ ಅಲ್ಲಿ. ಬಟ್ ಹರಿಕೃಷ್ಣ ಒಂದು ಇದೇನಂದರೆ ಅವನಿಗೆ ಅವ್ರದ್ದು ಚಿಕ್ಕ ವಯಸ್ಸಲ್ಲೇ ನಂಬರ್ ಒನ್ ಕೀಬೋರ್ಡ್ ಪ್ಲೇಯರ್ ಹರಿಕೃಷ್ಣ, ನಂಬರ್ ಒನ್ ಸಾಧು ಹೆಂಗೋ ಹಂಗೆ ನಂಬರ್ ಒನ್ ಅಂದರೆ ಆರ್ಕೆಸ್ಟ್ರಾಲ್ಲಿ ಅವ್ರ ತಂದೆಯವ್ರದ್ದು ಒಂದು ಆರ್ಕೆಸ್ಟ್ರಾ ಇತ್ತು ಅಲ್ಲಿ, ಕೀಬೋರ್ಡ್ ಪ್ಲೇಯರ್ ಮಾಡೋರು ನೋಡೋಕೆ ಬರೋರು ಜನ ಅವ್ರನ್ನ ಜನ. ಹರಿಕೃಷ್ಣ ಚಿಕ್ಕ ಹುಡುಗ, ಅವನು ಫೋಟೋ ಕೊಡ್ತೀನಿ ಅಂತ, ಚಿಕ್ಕ ಹುಡುಗ ತುಂಬ ಚಿಕ್ಕ ಹುಡುಗ ಅವನು. ಅವ್ರಿಗೆ ಅವ್ರ ತಂದೆಯವರು ಏನಂದರೆ ಚಿಕ್ಕ ವಯಸ್ಸಲ್ಲಿ ಬಿರಿಯಾನಿ ಆಸೆ, ನಾನು ಇದು ಪ್ರಿಯ. ಈಗೇನು ಮೊನ್ನೆ ಕೂಡ ಫೋನ್ ಮಾಡಿದೆ, ಇಲ್ಲ ನಾನು ಎಲ್ಲ ಬಿಟ್ಟಿದ್ದೀನಲ್ಲ ಈಗೇನು, ನಾನ್ ವೆಜ್ ಪ್ರಿಯ ಅಂದರೆ ಆ ಥರ ನಾನ್ ವೆಜ್ ಪ್ರಿಯ. ಅವನು ಅವ್ರ ತಂದೆಯವರು ಅವ್ನು ವೀಕ್ನೆಸ್ ಕಂಡುಹಿಡಿದು ಅವ್ನು ಪ್ಲೇ ಮಾಡಲ್ಲ ಅನ್ನೋದು, ಅವನು ಬಿರಿಯಾನಿ ತಂದು ಇಟ್ಕೊಂಡು ಪ್ಲೇ ಮಾಡ್ಸ. ಅಯ್ಯೋ ತುಂಬ ಪೆಕ್ಯುಲರ್ಪ್ಪ ಅವನು, ಗೋಲ್ಡನ್ ಮನುಷ್ಯ ಅವನು. ಅಲ್ಲಿಂದ ಹಂಗೆ ಹಿಂಗೆ ಬಂತು ಒಳ್ಳೆ ಪ್ಲೇಯರ್. ಆಮೇಲೆ ಮುನ್ಸಿದ್ದಾನ ಅವ್ರಿಗೆ ಗೊತ್ತಾಯಿತು ಈ ಥರ. ಅವಾಗ ಸಾಧುಗೆ ಏನಾಯಿತು, ಸಾಧು ಪೀಕ್ ಆದರು ಅಂದರೆ ಪೀಕ್ ಅಂದರೆ ಕ್ಯಾಸೆಟ್ ಫೀಲ್ಡಲ್ಲಿ ಡಿವಿಷನಲ್ ಕ್ಯಾಸೆಟ್ ಅಶ್ವಥ್ ಅವ್ರಿಗೆ ಆಗಲಿ ಸಿ ಅಶ್ವಥ್. ನಾನು ಆ್ಯಕ್ಚುಲಿ ಅಶ್ವಥ್ ಸಾರ್ದು ಎಷ್ಟು ಶಿಶುನಾಳ ಶರೀಫು, ಮೈಸೂರು ಮಲ್ಲಿಗೆ, ಆಸ್ಫೋಟ, ನಾಗಮಂಡಲ, ಅಶ್ವಥ್ ಸಾರ್ ಎಷ್ಟು ಪಿಕ್ಚರ್ ಮಾಡಿದ್ರು ಅಷ್ಟು ಪಿಕ್ಚರ್ಗೂ ನಾನು ಸಾಧನೆ ವರ್ಕ್ ಮಾಡಿರೋದು. ಅಶ್ವಥ್ ಸಾರ್ಗೆ ನಾವು ಅಂದರೆ ಅವರು ಅವ್ರದ್ದು ಹೇಳ್ತೀನಿ, ಅವ್ರು ಸಖತ್ ಕಾಮಿಡೀಸ್ ಇದೆ ಅವ್ರದ್ದು. ಸೊ ಹರಿಕೃಷ್ಣ ಅವ್ರದ್ದು ಆ ಥರ ಇರುವಾಗ ಸಾಧು ಬ್ಯುಸಿ ಇರುವಾಗ ಏನಾಯ್ತು ಅಂದರೆ ಸಾಧು ಕಂಡಕ್ಟ್ ಮಾಡಬೇಕು ಅಂದರೆ ತುಂಬ ಕಷ್ಟ. ವೈಲೆನ್ಸ್ ಇರೋದು, ವೈಲೆನ್ಸ್ ಸೆಕ್ಷನ್ ಪ್ಲೇ ಮಾಡ್ಕೊಂಡು ಕಂಡಕ್ಟ್ ಮಾಡೋದು ಕಷ್ಟ ಅದು. ಅವಾಗ ಕಂಡಕ್ಟರ್ ಇರಲಿಲ್ಲ, ಇವನ್ ಆ್ಯಕ್ಚುಲಿ ಸಾಧು ಮ್ಯೂಸಿಕ್ ಡೈರೆಕ್ಟರ್ ಕಮ್ ಕಂಡಕ್ಟರ್. ಅಂಶಲೇಖ ಇದು ಸಾರಿ ಮನೋಹರ್ ಸಾರ್ಗೆ ಕಂಡಕ್ಟರು ಸಾಧು. ಅದಕ್ಕೆ ಆ ಥರ ಸೊ ಅವ್ನು ಕೀಬೋರ್ಡು ಪ್ಲೇ ಮಾಡಬೇಕು ಸಾಧುವರು, ಪ್ಲಸ್ ಕಂಡಕ್ಟ್ ಮಾಡಬೇಕು. ಸೊ ಅವಾಗ ಹೇಳ್ತಾಯಿದ್ರು ಸಾಧುವರು ಹೆಂಗೆ ಯಾರೋ ಒಬ್ಬರು ಸಿಗಬೇಕು ನಮಗೆ ಹೆಂಗಾದ್ರು ಅಂತ. ಆವಾಗ ಮುನ್ಸಿದನು ಅವರು ಇನ್ಚಾರ್ಜು, ಇವರು ಹರಿಕೃಷ್ಣ ಅವ್ರದ್ದು ಒಂದು ಇದಿತ್ತು ಅವ್ರ ತಂದೆಯವ್ರದ್ದು ವರ್ಕ್ಶಾಪ್, ಮೋಟರ್ ವೈಂಡಿಂಗ್ ವರ್ಕ್ಶಾಪ್. ಅಲ್ಲಿ ಉಳ್ಕೊಂಡೋಗಿ ಕರ್ಕೊಂಡು ಬಂದರು, ಕರ್ಕೊಂಡು ನನ್ನ ಹತ್ರ ಕರ್ಕೊಂಡು ಬಂದು ನಮ್ಮನೆ ಕರ್ಕೊಂಡು ಬಂದರು. ಒಳ್ಳೆ ಹುಡುಗ ಅವ್ನು, ಸಖತ್ ಪ್ಲೇ ಹುಡುಗ, ಚಿಕ್ಕ ಹುಡುಗ ಮುದ್ದಾಗಿರೋ ಒಂಥರ ಅವನು. ಬಂದು ಸಾಧು ಸಾರಿಗೆ ಸಾಧು ಹೇಳಿದ ತಕ್ಷಣ ಸಾಧು ಹೇಳಿದ, ಏ ಬೇಕಪ್ಪ ನನಗೊಬ್ಬ ಪ್ಲೇಯರ್ ಬೇಕು, ನನಗೆ ಎರಡು ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ ಅಂತ. ಏನು ಪ್ಲೇಯಿಂಗ್ ಆಗಲಿ, ಕೂತ್ಕೊಂಡು ಪ್ಲೇ ಮಾಡು. ನಾವು ಆಮೇಲೆ ಮನೆಗೆ ಬರೋವ್ರು, ನಮ್ಮ ಮನೆಯವ್ರ ರುಚಿ ಅವ್ನಿಗೆ ಇಷ್ಟ, ಅವ್ನು ನಾನ್ ವೆಜ್ ಪ್ರಿಯ ಅಲ್ವ ಅವನು. ಅವ್ನು ಹೋಟ್ಲ್ಗೆ ಅವರು ಅರಿಯೋರು ಹೋಟ್ಲಿಗೆ ಹೋದ ತಕ್ಷಣ ಫಸ್ಟ್ ಕೂತ್ಕೊಂಡು ಎರಡು ಬಿರಿಯಾನಿ ಆರ್ಡರ್ ಮಾಡೋದು ಒಬ್ಬರಿಗೆ. ಹ್ಞೂ, ಯಾಕೆ ಅಂದರೆ ನಾನು ತಿಂತಾ ಇರುವಾಗ ಇನ್ನೊಂದು ಆಗ್ಬಿಟ್ರೆ ಬಿರಿಯಾನಿ ಖಾಲಿ ಆಗ್ಬಿಟ್ರೆ ಆ ಥರ ಸಖ. ಅಯ್ಯೋ ನಾವು ತುಂಬ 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 ಅಂದರೆ ತುಂಬ ಎಷ್ಟು ಮ್ಯೂಸಿಕ್ ಪ್ಲೇಯಿಂಗ್ ಇದೆ. ಬಟ್ ಈಗ ಎಲ್ಲ ಮ್ಯೂಸಿಕ್ ಡೈರೆಕ್ಟ್ರಿಗೆ ಮ್ಯೂಸಿಕ್ ಡೈರೆಕ್ಟ್ರೆ. ಬಟ್ ನಮ್ಗೆ ಅನ್ಸೋ ಬದ್ರೆ ಹರಿಕೃಷ್ಣ ಅವ್ರಿಗೆ ಒಂದು ಪಿಕ್ಚರ್ ವರ್ಷಕ್ಕೆ ಒಂದು ಪಿಕ್ಚರ್ ಕೊಟ್ಟರು ಸೂಪರ್ ಡೂಪ್. ಈಗ ನೋಡಿ ಮೊನ್ನೆ ಕೂಡ ಇದು ಯಜಮಾನ
ಯಜಮಾನ ಸಾಂಗ್ ಇಟ್ಟು ಅದಕ್ಕೆ ಮೊದಲು ಆಡಿಸಿ ನೋಡಿ ಬಿಳಿಸು ಅಲ್ಲ ಇದ್ರದ್ದು ಟಂಗ್ ಟಡನ್ ಟಂಗ್ ಟಂಗ್ ಟಡನ್ ಟಂಗ್ ಅಜ್ಜಿ ಕನಕೇಶ್ ಹಳೆ ಪಿಕ್ಚರ್ ಅದು ಬಟ್ ಹರಿ ಅವರು ಕೊಟ್ಟಿರೋ ಸಾಂಗ್ಸ್ ಎಲ್ಲ ಆಮೇಲೆ ರಿಯಲ್ ಆಗಿ ಓದಿದ ಮಿಷನ್ ನೀನೇ ರಾಜಕುಮಾರ ಸ್ಟೀಫನ್ ಅವ್ರ ಹತ್ರ ಕಲ್ತಿದ್ದು ಸ್ಟೀಫನ್ ಅವ್ರು ಬಂದರು ಎಸ್ ಕೆ ಜೋಸಫ್ ಹತ್ರ ಎಮ್ ಎ ಮಾಡಿದವ್ರು ಮ್ಯೂಸಿಕ್ ಅವ್ರ ಹತ್ರ ಕಲ್ತಿದ್ದೆ ಹರಿಕೃಷ್ಣ ಅಷ್ಟು ನೀಟು ಕಂಪೋಸಿಂಗ್ ಅವ್ರ ಕಂಪೋಸಿಂಗ್ ಎಲ್ಲ ಚೆನ್ನಾಗಿರುತ್ತೆ ಆ ಥರ ಅವ್ರಿಗೆ ಮನೆಗೆಲ್ಲ ಬರೋರು ಅವರು ನಮ್ಮ ಎಂಟು ಅಡುಗೆ ಅಂದ್ರೆ ಅವ್ರನ್ನ ಬೇರೆ ಥರ ಬಂದು ಕೂತ್ಕೊಂಡು ವೆಯ್ಟ್ ಮಾಡಿ ಊಟ ಮಾಡೋಣ ಆ ಥರ ಇಲ್ಲ ಅವ್ರು ಸ್ಟ್ರೈಟ್ ಕಿಚನ್ಗೆ ಹೋಗೋದು ಅಮ್ಮ ಏನಿದೆ ತಿನ್ನೋದು ಏನಿದೆ ಹಾಕೊಂಡು ತಿನ್ನೋದು ಅಂತ ನಮ್ಮ ಹತ್ರ ಇದ್ದವನು ಈ ಸುಗ್ಗಿ ಟೈಮಲ್ಲಿ ನನಗೆ ಅಂದರೆ ಮದುವೆ ಆಗಿತ್ತು ಅದೊಂದು ಮದುವೆದು ಅಂದರೆ ನನ್ನ ಬಕ್ರ ಹತ್ರ ಯೂಸ್ ಮಾಡ್ಕೊಂಡು ಅವನು ಏನಂದರೆ ನಾವು ಒಂದು ಆರ್ಕೆಸ್ಟ್ರಲ್ಲಿದ್ದೆ ಆದರ್ಶ್ ಮೆಲಡಿ ಮೇಕರ್ಸ್ ಅಂತ ಆರ್ಕೆಸ್ಟ್ರಾ ಮಲ್ಲೇಶ್ ಅಂತ ಅಲ್ಲಿದ್ದೆ ಸಾಯಂಕಾಲ 5 ಗಂಟೆ ಅಂದರೆ ಇವ್ರು ಕೀಬೋರ್ಡ್ ಪ್ಲೇ ಮಾಡಿ ಅರಿವರು ಪ್ಲೇ ಮಾಡಿಕೊಂಡೆ ಇವ್ರ ಪ್ರೋಗ್ರಾಮ್ಗೆ ಅಣ್ಣ ಸಾಯಂಕಾಲ ಪ್ರಾರಂಭಕ್ಕೆ ಹೋಗಲ್ವ ಅಣ್ಣ ಸಾಯಂಕಾಲ ಪ್ರಾರಂಭಕ್ಕೆ ಹೋಗಲ್ಲ ನನಗೆ ಯಾಕೆ ಟೆನ್ಷನ್ ಹೋಗಿ ಸಾರ್ ಹತ್ರ ಪರ್ಮಿಷನ್ ಯಾರ ಹತ್ರ ರೆಕಾರ್ಡಿಗೆ ಇರುತ್ತೆ ಯಾರ ಹತ್ರ ಕೆಲಸ ಮನವರ ಸಾರದ ಇರ್ತಾರೆ ಪ್ರೋಗ್ರಾಮ್ ಇದ್ದರೆ ಇವ್ರು ನನಗಿಂತ ಅರಿಯೋರಿಗೆ ಟೆನ್ಷನು ಏನು ಅಂತ ಹೋಗಲ್ಲ ಪ್ರೋಗ್ರಾಮ್ಗೆ ಹೋಗ್ತೀನಿ ಸರಿ ಬಿಟ್ಬಿಡೋರು ಅಣ್ಣ ನಾಳೆ ಬರ್ತೀನಿ ಮನೆಗೆ ಬಾ ಮನೆಗೆ ಬಂತಾನೆ ಅಕ್ಕ ಇವ್ರ ಅಕ್ಕ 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 ಏನೀಗ ಏನು ಚಿಕ್ಕ ಮನೆ ನಮ್ಮದು ಅಕ್ಕ ಅಕ್ಕ ನಮ್ಮ ಮನೆಯವ್ರು ಮಾಡೋ ಟೇಸ್ಟು ಅವನಿಗೆ ತುಂಬ ಇಷ್ಟ ನಾನ್ ವೆಜ್ ಪ್ರಿಯ ಆಮೇಲೆ ನಮ್ಮ ಮನೇಲಿ ಏನಾದರೂ ಇದ್ದೇ ಇರುತ್ತೆ ಆಮೇಲೆ ಇವರು ನಮ್ಮ ಮನೆಯವರು ಏನು ಮಿಸ್ಸಸ್ ಪ್ರಿಪೇರ್ ಆಗ್ಬಿಡೋದು ಅರಿ ಯಾವಾಗಾದ್ರೂ ಬರ್ತಾರೆ ಏನು ಅಂತ ಆಮೇಲೆ ಜೋಡಿ ಜೋಡಿಯಾಗಿ ಬರತ್ತೆ ಅದಲ್ಲ ಅಲ್ಲ ಮೊದಲು ಓಕೆ ಆ ಥರ ಒಂಥರ ಫ್ಯಾಮಿಲಿ ಏನು ಮಾಡೋಣ 5 ಗಂಟೆ ಆದ ತಕ್ಷಣ ಶುರು ಮಾಡೋಣ ಹರಿ ಅಣ್ಣ ಹೋಗಲ್ಲ ಪ್ರೋಗ್ರಾಮ್ಗೆ ಕಷ್ಟನ ತುಂಬ ಪಾಪ ಅವ್ರ ಕಷ್ಟನ ನನಗೇ ಟೆನ್ಷನ್ ಇಲ್ಲ ಆರ್ಕೆಸ್ಟ್ರಾದವ್ರಿಗೂ ಟೆನ್ಷನ್ ಇಲ್ಲ ನಿನಗ್ಯಾಕೆ ಟೆನ್ಷನು ಅವಾಗ ಕಾರ್ ಇಲ್ಲ ಏನಿಲ್ಲ ಆನೆಕಲ್ಲು ಸರಿ ನಾನು ಒಳಗೊಳ್ಬಿಟ್ಟು ಸಾರ್ ಹತ್ರ ಸಾರ್ ಪ್ರೋಗ್ರಾಮ್ ಇದು ಹೋಗ್ಬೇಕು ಯಾರ್ದು ಆದರ್ಶ್ ಮೇಲೆ ಮಲ್ಲೇಶ್ ಹೌದಾ ಹೋಗು ಪರಲ್ಲ ಅಡ್ಜಸ್ಟ್ ಮಾಡು ನಾಳೆ ಬಂದು ಮಾಡು ಹೋಗೋದು ಬಸ್ ಹಿಡ್ಕೊಂಡು ಇಲ್ಲಿಂದ ಆನೆಕಲ್ಗೆ ಹೋಗೋದು ಇವ್ರ ಜೊತೆಲೆ ಬರೋದು ಅರಿ ಬರೋದು ಜೊತೆಯಲ್ಲಿ ಹೋಗಲ್ಲ ಹೇಳೋಣ ಪಾಪ ನಾನು ತುಂಬ ಒಳ್ಳೇದ ನಾನು ಏನು ಹೋಗೋದು ಅವ್ರಿಗೆ ಟೆನ್ಷನ್ ಪಾಪ ಪಬ್ಲಿಕ್ ಆವಾಗ ಕ್ರೇಜ್ ಇತ್ತು ಜನ ನಾನು ಬರ್ತೀನಿ ಅಂದರೆ ಅದು ಎಸ್ಪೆಷಲಿ ಫಾರ್ ಕುಲದಲ್ಲಿ ಕೇಳಿದೆ ಅವು ಎಂಡ್ ಸಾಂಗ್ ಅದು ದೇವರು ಬಂದ್ರೇ ಮಜಾ ಇರೋದು ಅವಾಗ ನಾನು ತೊಗೊಂಡೋಗಿ ಫ್ರಂಟಲ್ಲೇ ಬರ್ಸಿ ಎಲ್ಲ ಏನು ಬರ್ತಾ ವ್ಯಾನಲ್ಲಿ ಒಟ್ಟಿಗೆ ಬರೋದು ಮೆಟಡರ್ ವ್ಯಾನಲ್ಲಿ ತಿರ್ಗಿ ನೆಕ್ಸ್ಟ್ ವೀಕ್ ಪ್ರೋಗ್ರಾಮ್ ಇದ್ದರೆ ಈ ಕಡೆ ರಾಮನಗರ ಎಲ್ಲ ಇದ್ದರೆ ಆವತ್ತು ಶುರು ಮಾಡೋರು ಕೂತ್ಕೊಂಡು ಅವಾಗ ಮೊಬೈಲ್ಸು ಫೋನ್ಸು ಪೇಜಸ್ ಏನೂ ಇರಲಿಲ್ಲ ಅಣ್ಣ ಪ್ರೋಗ್ರಾಮ್ ಇಲ್ಲ ಹೋಗಲ್ಲ ಅನ್ನಾಗಿತ್ತು ನೀನು ನಾನು ಯಾಕೋ ನನಗಿಂತ ನಿನಗೆ ಯಾಕೆ ಟೆನ್ಷನು ಅಣ್ಣ ಪಾಪ ಅಣ್ಣ ಪಾಪ ಪಬ್ಲಿಕ್ ಎಷ್ಟು ಕಷ್ಟ ಅಣ್ಣ ಅವ್ರಿಗೆ ಸರಿ ಬಾ ಹೋಗೋಣ ಬನ್ ತಿರ್ಗ ಮನರ್ ಸರ ಯಾರು ಇರ್ತಾರೆ ಅವ್ರ ಹತ್ರ ಕೇಳೋದು ಹೋಗ್ತಿದ್ರು ಆವಾಗ ಬನ್ನಿ ಇವನು ನಾನು ಹೋಗ್ತೀನಿ ನೀನು ಯಾಕೆ ಹೋಗಲ್ಲ ಸುಮ್ಮನೆ ಅಣ್ಣನ ಜೊತೆಗೆ ಹೋಗಿ ಬರ್ತೀನಿ ಅಂತ ಒಂದು ಫೈನಲ್ ಡೇ ಗೊತ್ತಾಯಿತು ಅವ್ರ ಹೆಂಡತಿ ಅವಾಗ ಸಿಂಗರ್ ಆಗಿದ್ದಿದ್ದು ಇಲ್ಲಿ ಇವ್ನು ನೋಡೋಕೆ ಬರ್ತಾ ಇದ್ದಿದ್ದು ಅವಳು ನನ್ನ ಅಲ್ಲ ವಾಣಿ ಹರಿ ಕೃಷ್ಣ ಹ್ಞೂ ಅವ್ರು ಸಿಂಗರ್ ಇವನು ಬರ್ತಾ ಇರೋದು ಅದಕ್ಕೆ ಮಲ್ಲೇಶ್ಗೆ ಹೆಲ್ಪ್ ಮಾಡಬೇಕು ನನಗೆ ಹೆಲ್ಪ್ ಮಾಡಬೇಕು ಪಬ್ಲಿಕ್ ಅಲ್ಲ ಇವ್ನ ಟೆನ್ಷನ್ ಅಲ್ಲಿಗೆ ಅವಳು ಮೀಟ್ ಮಾಡೋಕ್ಕೆ ಟೈಮ್ ಬರ್ತಾ ಒಟ್ಟಿಗೆ ಮೆಟಡೋರಲ್ಲಿ ಬರ್ತಾಯಿದ್ವಿ ಅದು ಏನೇ ಇಲ್ಲ ಆಮೇಲೆ ಗೊತ್ತಾಯಿತು ಇಲ್ಲು ಬೆಳಗ್ಗೆಯಿಂದ ರಾತ್ರಿವರೆಗೂ ಸುಡಿಯಲ್ಲಿ ನನ್ನ ಜೊತೆ ಇರ್ತಾನೆ ರಾತ್ರಿ ಅಲ್ಲಿ ಹೋದ ತಕ್ಷಣ ಇವನೇ ಹೋಗ್ಬಿಟ್ಟು ವಾಲಂಟ್ರಿ ಅವ್ರು ಕರೆದ್ರು ಇಲ್ವ ಇವನೇ ಹೋಗಿ ಕೀಬೋರ್ಡ್ ಪ್ಲೇ ಮಾಡೋದು ಹರಿಯವರೇ ಕೂತ್ಕೊಂಡು ಪ್ಲೇ ಮಾಡೋದು ಇವರೇ ಹೋಗಿ ಪ್ಲೇ ಮಾಡೋದು ಹರಿಯವರೇ ಪ್ಲೇ ಮಾಡಬೇಕು ಆಮೇಲೆ ಬರ್ತಾ ಮಾತಾಡ ಅಷ್ಟೇ ನಾವು ಎಲ್ಲಿ ನಾವು ಸ್ಟೇಜ್ ವರೆ ಕರ್ಕೊಂಡು ಹೋಗೋರಿಗೆ ನಾವು ನಾನು ಸ್ವಲ್ಪ ದಡ್ಡ ನಮ್ಮ ಮನೆಯಲ್ಲಿ ಆಗಲಿ ನಮ್ಮ ಶಿವಮಣಿ ಆಗಲಿ ನನ್ನ ಹೆಸರೇ ದಡ್ಡ ಏನಂದರೆ ಏನು ಗೊತ್ತಿಲ್ಲ ಪ್ರಪಂಚ ಗೊತ್ತಿಲ್ಲ ಏನು ನಡೀತಾ ಇದೆ ನನಗೆ ಗೊತ್ತಿಲ್ಲ ಸರಿ ಬಾ ಇದೇ ಇದು ತುಂಬ ದಿವಸ ನಡೀತಾ ಇತ್ತು ಒಂದು ದಿವಸ ನೋಡಿದ್ರೆ ಮನೆಗೆ ಕರ್ಕೊಂಡು ಬರ್ತಾ ಇದ್ದೆ ಬಂದಿದ್ದೇನೆ ಏನು ನಾನು ಇನ್ನೇನು ಇಲ್ಲಿ ನೀನು ಹಿಂಗೆ ಗೊತ್ತು ಅಂದರೆ ಅವರು ಹೆಂಗೆ ಮೇಂಟೈನ್ ಮಾಡಿದ್ರು ಅಂದರೆ ಗೊತ್ತಿಲ್ಲದಿದ್ದೇ ಅವ್ರ ಥರ ಸ್ಟೇಜ್ ಮೇಲೆ ಕಣ್ಣು ಕಲೆತ ಆ ಥರ ಆಮೇಲೆ ನಮ್ಮ ಮನೆಗೆ ಬಂದುಬಿಟ್ಟು ಇದಕ್ಕೆ ಅವಾಗ ನನಗಲೇ ಅವನೊಬ್ಬ ಒಂದು ನಾನು ಇಷ್ಟು ದಿವಸ ಬಕ್ರಾ ಮಾಡಿ ಮನೆ ಕೂಡ ಎಲ್ಲ ಚಾನಲಲ್ಲಿ ಝೂಯಲ್ಲಿ ಎಲ್ಲ ಬಂದಿದ್ದರು ಅವಾಗೇನೋ ಮಾತಾಡಿ ನಿಮ್ಮ ಮನೆ ನಿಮ್ಮ ಮ್ಯಾರೇಜ್ಗೆಲ್ಲ ಯಾರಪ್ಪ ಬಕ್ರಾ ಆಗಿದ್ದು ಅದೇ ದೇವ ಅಂತಿದ್ದಿಲ್ಲ ಡ್ರಮ್ಮರ್ ಅವರು ಆಮೇಲೆ ಮದುವೆ ಆದ ಮದುವೆ ಆಗಿ ಮನೆಗೆ ಬರೋದು ಹೋಗಿ ಹಾಕಲಿ ಸರಿ ಹಾಕಿ ಚೆನ್ನಾಗಾದರು ಬಟ್ ನನಗೆ ಅರಿದು ಇನ್ನೊಂದು ಇದಂದರೆ ನಾವು ಅವಾಗ ಶೂಟಿಂಗ್ ಕೊಟ್ಟೋಗ್ಬಿಟ್ಟಿದ್ವಿ ಒಂದೊಂದು ತಿಂಗಳು ಅಲ್ಲಿ ಹೋಗ್ಬಿಟ್ರೆ ಸೊ ಅರ್ನಿಂಗ್ಸ್ ಏನಿಲ್ಲ ಸಾರ್ ಹತ್ರ ಪೇಮೆಂಟ್ ಕೇಳೋಂಗಿಲ್ಲ ನಾವು
ಅವ್ರು ಹಾಕಿರೋದು ಪೇಮೆಂಟ್. ಬಟ್ ಆ್ಯಕ್ ಸುಮ್ ಮಾರಲ್ ಸಪೋರ್ಟ್ ಅಂತ ಸಾರ್ ಹತ್ರ ಜೊತೆಲಿದ್ದೆ ನಾನು ಗೋಪಿ ಎಲ್ಲರೂ. ತುಂಬ ಕಷ್ಟ, ಮನೆ ನೋಡ್ಸೋದು ಕಷ್ಟ. ಆವಾಗ MC50 ಅಂತ ಒಂದು ಸೀಕ್ವೆನ್ಸರ್, MC50 ದಟ್ ಈಸ್ ಕಾಲ್ಡ್ ಸೀಕ್ವೆನ್ಸರ್ ಪ್ರೋಗ್ರಾಮಿಂಗ್. ಸಾಧು ನಂಬರ್ ಒನ್ ಪ್ರೋಗ್ರಾಮಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಾಧು ಅಂತ ನಂಬರ್ ಒನ್ ಅವರು. ಅದರಲ್ಲಿ ಹರೇ ಕೃಷ್ಣ ಅವ್ರನ್ನ ನೋಡಿ ಮಾಡಿ ಮತ್ತು ಅವರು ಸ್ಟೀಫನ್ ಅವ್ರ ಹತ್ರ ಕಲ್ತಿದ್ದು ಸ್ಟಾಫ್ ನೊಟೇಷನು, ರೈಟ್ ಮ್ಯೂಸಿಕ್ ಅರೇಂಜ್ಮೆಂಟ್ಸ್ ಎಲ್ಲ ಹರೇ ಅವರಿಗೆ ಎಲ್ಲ ಗೊತ್ತು. ಅರೇಂಜ್ಮೆಂಟ್ಸ್ ಗೊತ್ತು, ಪ್ರೋಗ್ರಾಮಿಂಗ್ ಗೊತ್ತು, ಸಿಂಗಿಂಗ್ ಗೊತ್ತು, ಈಗೆಲ್ಲ ಆಡ್ತಾಯಿದ್ದಾರೆ ಎಲ್ಲ ಗೊತ್ತು. ಆ ಟೈಮಲ್ಲಿ ನಮಗೇನು ಮಾಡೋದು, ನಮ್ಮ ಹತ್ರ ಏನಿಲ್ಲ. ಆವಾಗ ಆ ಸೀಕ್ವೆನ್ಸ್ ಅನ್ನು ಒಂದನ್ನು ತಗೊಂಡು ನಾನು ಹರಿಯವ್ರ ಹತ್ರ ಕೊಟ್ಟು ಹಿಂಗಾದ್ರೆ ಬಾಡಿಗೆಗೆ ರೆಂಟ್ಗದ 500 ರೂಪಾಯಿ 300 ರೂಪಾಯಿ ಏನೋ ಅವಾಗ ಬಾಡಿಗೆ ಅದಕ್ಕೆ ಅದು ನನ್ನ ಹತ್ರ ಇದ್ದಿದ್ದು ಇದರಲ್ಲಿ ನನ್ನ ಇನ್ಸ್ಟ್ರುಮೆಂಟ್ ಆ್ಯಕ್ಚುಲಿ ಹರಿಯವ್ರು ಕೊಟ್ಬಿಟ್ಟು ನಾನು ಅಲ್ಲಿರ್ತೀನಿ ಶೂಟಿಂಗಲ್ಲಿ ಹೆಂಗಾದ್ರೂ ಮಾಡೋ ಮಾರಿ ಏನಾದ್ರೂ. ಸೊ ಅವ್ರು ಮನೋಹರ್ ಸರ್ ಅವ್ರ ಹತ್ರ ವರ್ಕ್ ಮಾಡಿಬಿಟ್ಟು ಆ ರೆಂಟ್ 300 ತಗೊಂಡು ಬಂದು ನಮ್ಮ ಮನೇಲಿ ಕೊಡೋದು. ಅವ್ರು ಪ್ಲೇ ಮಾಡಿ ಬಟ್ ಈ ವಿಲ್ ಟೇಕ್ ದಿ ಪೇಮೆಂಟ್, ಅವ್ರು ಪೇಮೆಂಟ್ ತೊಗೊಳೋರು, 300 ರೂಪಾಯಿ ಏನೋ ತಂದು ಮನೆಗೆ ಕೊಡೋರು. ಅಕ್ಕ ಅಕ್ಕ ಆ ಇನ್ಸ್ಟ್ರುಮೆಂಟ್ ಬಾಡಿಗೆ ಆ ಥರ ಹೆಲ್ಪ್ ಮಾಡಿರೋ ಹರಿಕೃಷ್ಣ, ಅದನ್ನು ಮರೆಯೋಕ್ಕೆ ಆಗಲ್ಲ ನಾವು. ಅವ್ರು ಈಗ ಹಾಂ ಅವ್ರಿಗೂ ಅಷ್ಟೇ ಕಷ್ಟ. ಸೊ ಈವನ್ ಸಾಧು ಅಷ್ಟೇ ಕಷ್ಟಪಟ್ಟೆ ಬಂದಿರೋದು ಎಲ್ಲ. ಏನು ಗೊತ್ತಾ, ಆವಾಗ ಡ್ರಮ್ಸ್ ನಮ್ಮ ಪೇಮೆಂಟು 150 ರೂಪಾಯಿ ನನಗೆ ಸಾಧುಗೆ ಕ್ಯಾಸೆಟ್ ಇದರಲ್ಲಿ. ಡೆಕನ್ ಸ್ಟುಡಿಯೋಗೆ ಹೋಗ್ಬೇಕಂದ್ರೆ ಒಂದೇ ಆಟೋಲಿ ನಾನು ಡ್ರಮ್ಸು ಸಾಧು ಕೀಬೋರ್ಡ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ ಒಟ್ಟಿಗೆ ಐಟಮ್ ಹಾಕ್ಕೊಂಡು ಪ್ಲಸ್ ರೆಂಟು 50 ರೂಪಾಯಿ ಡ್ರಮ್ಸ್ಗೆ 50 ರೂಪಾಯಿ ಕೀಬೋರ್ಡ್ಗೆ ಆಟೋ ನಮ್ಗೆ ಉಳಿತಾ ಇದ್ದಿದ್ದು ಎಷ್ಟು 50 ರೂಪಾಯಿ ಅಷ್ಟೇ. 150 ರೂಪಾಯಿ ಅಷ್ಟು ಅಂತ ಅಶ್ವಥವರಲ್ಲಿ ಎಲ್ಲರಿಗೂ ಕ್ಯಾಸೆಟ್ ಆಗಲಿ ಅದೇ ಹರಿನು ಅಂದರೆ ನಮಗೆಲ್ಲ ಅವಾಗೆಲ್ಲ ಓನ್, ಇವಾಗ ನಮ್ಮ ಓನ್ ಇಷ್ಟು, ಅವಾಗ ಇನ್ಸ್ಟ್ರುಮೆಂಟ್ ಯಾರು ಓನ್ ಇಲ್ಲ, ರೆಂಟೆಡೇ ತರಬೇಕೆಲ್ಲ. ಮಲ್ಲೇಶ್ ಅಂತ ಹೇಳಿದ್ರೆ ಅವ್ರ ಹತ್ರನೇ ತರೋದು, ಅವರು ತಂಪು ಕೊಡ್ತಾ ಇದ್ದಿದ್ದು ರೆಂಟಿಗೆ ಬಿಡ್ತಾಯಿದ್ರು. ಅವರು ಇನ್ನೊಬ್ಬರು ಸುಗಂಧರ್ ಅಂತ, ಅವ್ರ ಇನ್ಸ್ಟ್ರುಮೆಂಟ್ ಚೆನ್ನೈಯಿಂದ ಸಿಂಗೂರಿಂದ ಅವಾಗಂತ ತರಿಸಿ ಇಟ್ಕೊಂಡು ರೆಂಟಿಗೆ ಬಿಡೋರು ಸಿನಿಮಾದವ್ರಿಗೆ. ಸಿನಿಮಾದವ್ರಿಗೆಲ್ಲ ಸಿನಿಮಾ ಕೀಬೋರ್ಡ್ ಒಂದು ಸ್ಪೀಕರ್ 50 ರೂಪಾಯಿ, ಒಂದು ಕೀಬೋರ್ಡ್ 50 ರೂಪಾಯಿ, ಒಂದು ಡ್ರಮ್ಸ್ 50 ರೂಪಾಯಿ ಈ ಥರ. ಸೊ ಅದೇ ಥರ ನಾನು ಮನೆ ನಡೆಸ್ಬೇಕಲ್ಲ. ಮಗ ಚಿಕ್ಕವನು 4th standard 5th standard ಓದ್ತಾಯಿದ್ದಾನೆ, ಅವನು ಚಿಕ್ಕವನು. ಅವಾಗ ಹರಿಕೃಷ್ಣ ಹತ್ರ ಈ ಥರ ಕೇಳ್ಕೊಂಡಿದ್ದೆ, ಅವನು ಅಣ್ಣ ನಾನು ಹೋಗಿ ಪರವಾಗಿಲ್ಲ ನೀವು ಪಾಪ ಅವ್ರನ್ನ ಪ್ಲೇ ಮಾಡಿಬಿಟ್ಟು ಆ ರೆಂಟ್ನ ತೊಗೊಂಡೋಗೋದು ನಮ್ಮ ಮಿಸ್ಸಸ್ ಹತ್ರ ಕೊಡೋದು, ಅಕ್ಕ ಇದಿಟ್ಕೋ ಅಕ್ಕ ಅಣ್ಣ ಅಂದರೆ ಅವ್ರ ಮೈಂಡ್ ಅಣ್ಣನ ಡಿಸ್ಟರ್ಬ್ ಮಾಡಬೇಡಿ ಮಾಡೋದು ಬೇಡ ನಾವು ಅಂತ. ಆ ಥರ ಒಂದೊಂದು ತಿಂಗಳು 3 ತಿಂಗಳು ಶೂಟಿಂಗಲ್ಲಿ ಇದ್ದರು ತಂದು ಕೊಡೋರು ಅಂತ ಹರಿ. ಅದಕ್ಕೆ ಆಕ್ಸೆಪ್ಟ್ ಟು ಹರಿ ಅಂತ ಹೇಳ್ತೀನಿ ನಾನು. ಗ್ರೇಟ್. ಸೊ ಥ್ಯಾಂಕ್ಸ್ ಟು ಸಾಧು ಆ್ಯಂಡ್ ಹರಿಕೃಷ್ಣ. ಸೊ ಎಲ್ಲ ಸ್ಟ್ರಗ್ಲಿಂಗೇ. ಸಾಧು ಅವರು ತುಂಬ ಸ್ಟ್ರಗಲ್ ಪಟ್ಟವ್ರೆ. ಅವ್ರ ತಂದೆ ತಂದೆ ಬಂದುಬಿಟ್ಟು ವಯಲಿನಿಸ್ಟು, ಅವರು ಮದರ್ ಬಂದುಬಿಟ್ಟು ಸಿಂಗರು ಮಂಗಳಮ್ಮ ಅಂತ, ನಟೇಶನ್ ಅಂತ ಅವ್ರ ತಂದೆ. ಅವರು ಮಕ್ಕಳಿಗೋಸ್ಕರ ತುಂಬ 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 ಸ್ಟ್ರಗಲ್ ಮಾಡಿದ್ದಾರೆ. ಸಾಧುವರು ಅಷ್ಟೇ, ಅವ್ರ ಅಣ್ಣವರ ಲಯಂದರ್ ಲಯ ಕೋಕಿಲ್ಲ ಅಂತ ಅವರು ಈಗೆಲ್ಲ ಮಾಡ್ತಾರೆ, ಅವ್ರ ತಂಗಿ ಉಷಾ ಅಂತ. ಬಟ್ ಟೋಟಲ್ ಫ್ಯಾಮಿಲಿ ಮ್ಯೂಸಿಕ್ ಫ್ಯಾಮಿಲಿ. ಗ್ರೇಟ್ ಗ್ರೇಟ್ ಪರ್ಸನ್ ಅಂದರೆ ಹಿಂಗೆ ಬಂದಿರೋರು ಸಾಧು ಡೌನ್ ಟು. ಅದೇ ಹೇಳ್ತೀನಲ್ಲ ಸಾಧು, ನಾವೆಲ್ಲ ಒಂದು ಚಿತ್ರನ ತಗೊಂಡು ಇಬ್ಬರು ಶೇರ್ ಮಾಡ್ಕೊತೀನಿ ಅವ್ರು. ಆ ಲೆವೆಲ್ಗಿದ್ವಿ ಹನುಮನ್ ನಗರ ಸ್ಟುಡಿಯೋ ಅರಳಿಲಿ. ಒಂದು ಚಿತ್ರನ ತಂದು, ಯಾಕಂದ್ರೆ ಸಾಯಂಕಾಲ ಪೇಮೆಂಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಅವಾಗಿನ ಸಿಚುವೇಶನ್. ಏನಕ್ಕಂದ್ರೆ ಅವಾಗೆಲ್ಲ ಕ್ಯಾಸೆಟ್ ಅಂದರೆ 4 ದಿವಸಕ್ಕೆ ಮಾಡ್ತಾಯಿದ್ರು, ಅವತ್ತಿಗೆ ಅವತ್ತು ಪೇಮೆಂಟ್ ಕೊಡು, 4 ದಿವಸ ಆದಮೇಲೆ ಕೊಡೋದು ಪೇಮೆಂಟ್. ಅದನ್ನು ಗಣೇಶ್ ಭವನ್ ಹನುಮನ್ ನಗರ್ ಅಲ್ಲಿಗೆ ನಾವು ಡಿವಿ ಇಡೋದು ಅಂದರೆ ಸಾಲ ಅಂದರೆ ಬರೋತೋ ಇಲ್ಲ ಅಂದ್ಬಿಟ್ಟು ಒಂದು ಚಿತ್ರ ನಾನು ತಗೊಂಡು ಒಂದೊಂದು ವಡೆ ತಗೊಂಡು ಅರ್ಧರ್ಧ ತಿನ್ಕೊಂಡು ಕೂತಿರ್ತಾಯಿದ್ವಿ ಇಬ್ಬರು. ಆ ಥರ ಸ್ಟ್ರಗಲ್ ನೋಡಿದ್ವಿ ನಾವು. ಆಮೇಲೆ ಆರ್ಕೆಸ್ಟ್ರಾಗಲೇ ಹೋಗಿ ಬಂದ್ರೂ ಅಷ್ಟೇ ಸ್ಟ್ರಗಲ್. ಅದೇ ಹೇಳ್ತಿರಲ್ಲ ಯಾರು ಎಂಥ ಲೆಜೆಂಡ್ಸ್ ಆಗಲಿ ಸೆಲೆಬ್ರಿಟೀಸ್ ಆಗಲಿ ದೊಡ್ಡ ದೊಡ್ಡವರಾಗಲಿ ಯಾರು ಹಿಂಗೆ ಸ್ಟ್ರೀಟಾಗಿ ಬಂದವರಲ್ಲ, ಹಿಂಗಿಂದ ಹಿಂಗೆ ಬಂದವರೆ. ಅದರಲ್ಲಿ ಉಳಿದವರು ಇದ್ದಾರೆ, ಉಳಿದೇ ಇಲ್ಲದವರು ತುಂಬ ಇಲ್ಲದೇ ಇರೋರು ತುಂಬ ಈಗಲೂ ಇದ್ದಾರೆ, ಇಲ್ಲಂತಲ್ಲ. ತುಂಬ ಕಷ್ಟ ಕಲಾವಿದ್ರ ಕಷ್ಟ ಕಷ್ಟ ಜೀವನ ಅದು. ಆನ್ ಸ್ಟೇಜು ಆನ್ ಸ್ಕ್ರೀನ್ ಮೇಲೆ ಅಷ್ಟೇ, ಒಳಗಡೆ ಇರೋ ನೋವುಗಳು ಅದನ್ನು ಹೇಳ್ಕೊಳೋಕ್ಕೂ ಆಗಲ್ಲ. ಆ ಥರ ಪರಿಸ್ಥಿತಿ, ಅಂಥ ಪರಿಸ್ಥಿತಿ ನಾವು ನೋಡಿದ್ವಿ ನೋಡಿದ್ವಿ. ನೀರು ಕುಡಿದು ಮಲಗಿರೋದು ಇದೆ, ಇಲ್ಲ ಅಂತಲ್ಲ.
ನಾನು ಒಬ್ಬನೇ ಅಲ್ಲ, ನಾನು ನನ್ನ ಹೆಂಡತಿ ನನ್ನ ಮಗ, ಇಂಥ ಪರಿಸ್ಥಿತಿ ಆಗಿದೆ ನಮ್ಗೆ. ಸರ್ ಅವಾಗೆಲ್ಲ ಪೇಮೆಂಟು ಬಂತು ಅಂದರೆ ಬಂತು, ಇಲ್ಲಾಂದ್ರೆ ಇಲ್ಲ. ಆಮೇಲೆ ಅವಾಗ ಇದ್ದಿದ್ದು ನಾವು ಇಷ್ಟೇ ಜನ ಇಷ್ಟೇ ಸ್ಟುಡಿಯೋ, ನಮ್ಮನ್ನು ನೆಕ್ಸ್ಟ್ ಕರೆಯಲ್ಲ ಅಂತ ಭಯ. ಡಿಮ್ಯಾಂಡ್ ಮಾಡಿಬಿಟ್ರೆ ಆ ಥರ ಹಂಗಾಗಿ ಬಂದವ್ರಿ ನಾವು. ನಾವಾಗಲಿ ಸಾಧು ಕೃಷ್ಣ ಸಾಧು ಆಗಲಿ ಹರಿಕೃಷ್ಣ ಆಗಲಿ ಎಲ್ಲ ಮನೋಹರ್ ಸರ್, ಮನೋಹರ್ ಸರ್ ಸರ್ ಅಂತ ಅವರು, ನೀವು ಅವ್ರನ್ನ ಮಾಡಲೇ ಮಾಡಿದ್ರೆ ಮನೋಹರ್ ಸರ್, ಅವರಂತೂ ಕಣ್ಣಲ್ಲಿ ನೀರು ಬರುತ್ತೆ ಆ ಥರ ಪರಿಸ್ಥಿತಿ. ಆ ಥರ ಬಂದವರು ಮನೋಹರ್ ಸರ್ ಒಬ್ಬರೇ. ನಮ್ಮ ಅಮ್ಮ ಏನಂದ್ರೆ ಅವಾಗ ಏನಾಯ್ತು ಅಂದರೆ, ನಾವೆಲ್ಲರೂ ಬ್ಯಾಚುಲರ್ಸೇ ಹನುಮನ್ ನಗರದಲ್ಲಿ ಇದ್ದಿದ್ದು ಡೆಕ್ಕನ್ ಸ್ಟುಡಿಯೋ ಆದಮೇಲೆ ಅಲ್ಲಿ ಅರವಿಂದ್ ಸರ್ ಅಂತ ಅರವಿಂದ್ ಸ್ಟುಡಿಯೋ ಅಂತ ಚಾನ್ಸ್ ಮಾಡಿದ್ರು. ಸಿಟಿಯಲ್ಲೇ ಮಾಡಿಬಿಡೋಣ, ಅಷ್ಟು ದೂರ ಹೋಗಿ ಬರೋದು ಬೇಡ ಎಲ್ಲರೂ ಅಂತ. ಅವರು ಫ್ಲೂಟಿಸ್ಟು ಅರವಿಂದ್ ಸರು, ಹೌದು ದೇಶದೇವ್ರಿ ಅಂದರು ಅವರು. ಅವರು ಗಂಡ ಹೆಂಡತಿ ಅವರು ಪ್ರಚಂಡರು ಅವರು. ಮೈಸೂರಲ್ಲಿ ಅವರು ಅವರು ಕೂರ್ಗವರು, ಇವರು ಮೈಸೂರು ಅಂಗರೀಸ್. ಮೈಸೂರಿಂದ ಬುಲ್ಲೆಟಲ್ಲಿ ಹೋಗೋರು ಮೆಡ್ರಾಸ್ ಚೆನ್ನೈಗೆ ಬುಲ್ಲೆಟಲ್ಲಿ ಗಂಡ ಹೆಂಡತಿ ರೆಕಾರ್ಡ್ ಮಾಡ್ಕೊಂಡು ಬರೋಕ್ಕೆ. ಸೊ ಅವರೆಲ್ಲ ನಾವು ಅಂದರೆ ಅದು ಹೇಳಿದ್ನಲ್ಲ, ಆ ಫ್ಯಾಮಿಲಿ ಅನ್ನೋದು ಈಗಿಲ್ಲ. ಆವಾಗ ಏನಂದ್ರೆ ಅವ್ರಿಗೆ ಅವ್ರ ಫ್ಲೂಟಿಸ್ ಬರೋರು ಚೆನ್ನೈಗೆ, ಅವ್ರು ಏನೋ ಒಂದು ಫ್ಲೂಟು ಏನೋ ಮಿಕ್ಸಿಂಗ್ ಮಾಡ್ಬೇಕು ಬರಬೇಕಂದ್ರೆ ಏನೇ ಕೆಲಸ ಆದರೂ ಅವಾಗ ಚೆನ್ನೈಗೆ ಹೋಗೋದು. ಗಂಡ ಹೆಂಡತಿ ಓರ್ ಬುಲ್ಲೆಟ್ ಬುಲ್ಲೆಟ್ ಅವ್ರು ಸಖತ್ ಮಿಲ್ಟ್ರಿ ಬುಲ್ಲೆಟ್ ಅದು. ಅವ್ರ ಅಮ್ಮವರು ಹಿಂದೆ ಕೂತ್ಕೊಂಡ್ಬಿಟ್ರೆ ಹೋಗ್ಬಿಟ್ರೆ ಅವ್ರು ಆಡ್ಕೊಂಡು ಕ್ಯಾಸೆಟ್ ರೆಡಿ ಮಾಡ್ಕೊಂಡು ಬರೋದು. ಆಮೇಲೆ ಅವ್ರಿಗೊಂದು ಐಡಿಯಾ ಬಂದು, ಇಲ್ಲೇ ನಾವೇ ಯಾಕೆ ಮಾಡಬಾರ್ದು ಅಂತ ಸ್ಟುಡಿಯೋ ಮಾಡಿದ್ರು ಅರವಿಂದ್ ಸ್ಟುಡಿಯೋ ಅಂತ. ಅಲ್ಲಿ ಮಾಡಿದ್ಮೇಲೆ ಸೊ ಅವಾಗೇನು ಮಾಡ್ತೀವಿ, ಬ್ಯಾಚುಲರ್ಸ್ ಎಲ್ಲ ನಾವಲ್ಲಿ. ಅವಾಗ ಒಬ್ಬ ಸಾಧುದು ಒಂದು ರೂಮು, ಸಾಧು ರೂಮ್ ಮಾಡಿಬಿಟ್ಟು ನಾವೆಲ್ಲ ವರ್ಕ್ ಮಾಡೋದು ಅಲ್ಲೇ ಮಲ್ಕೊಳ್ಳೋದು, ಹಿಂದೆ ಸ್ಟುಡಿಯೋ ಹಿಂದ್ಗಡೆನೆ ಊಟ ಮಾಡೋದು ಅಲ್ಲೇ ಮಲ್ಕೊಳ್ಳೋದು. ಒಂದು ದೊಡ್ಡ ರೂಮು, ಪ್ರಸಾದ್ ಮುರಳಿ ಅಂತ ಮ್ಯಾಂಡ್ಲಿನ್ ಪ್ರಸಾದ್ ಮುರಳಿ ಅಂತ ಮೈಸೂರಿಂದ, ಮೈಸೂರು ಗೋಪಿ ಅವರೆಲ್ಲ ಅಲ್ಲಿಂದ ಬರೋದು. ಮೈಸೂರಲ್ಲಿ ಟೂ ವೀಲರ್ ರೆಕಾರ್ಡಿಂಗ್ ಬರೋದು. ಅದು ಒಂದು ದಿವಸ ಬಂದುಬಿಟ್ರೆ ನಾಲ್ಕು ದಿವಸ ಇಲ್ಲಿ ಯಾರ್ಯಾರು ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಅರವಿಂದ್ ಸ್ಟುಡಿಯಲ್ಲಿ ಹೆಂಗಂದರೆ ಇವತ್ತೊಂದು ಮ್ಯೂಸಿಕ್ ಡೈರೆಕ್ಟರ್ ನಾ, ಎರಡು ದಿವಸಕ್ಕೆ ಅಶ್ವಥ್ ಅವರು, ನೆಕ್ಸ್ಟು ಆನಂದ್ ಸ್ವಾಮಿ ಅವರು, ಶ್ಯಾಮಲಾಜಿ ಬೇವ ಅವರು, ಬಿ ಎಂ ಸೀತಾರಾಮ್ ರಾಜು, ಬಿ ಕೆ ಚಂದ್ರಶೇಖರ್, ಬಾಲಿ ಅವರು, ಹಿಂಗೆಲ್ಲ ಒಬ್ಬೊಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಚೇಂಜು. ಮ್ಯೂಸಿಷಿಯನ್ ಮಾತ್ರ ಚೇಂಜ್ ಇಲ್ಲ, ಸ್ಕ್ರೇ ಫಿಕ್ಸು. ಅದು ಎಲ್ಲಿ ಫಿಕ್ಸ್ ಆಗಿರುತ್ತೆ ಅಲ್ಲಿ ಫಿಕ್ಸ್ ಆಗಿರುತ್ತೆ. ನೆಕ್ಸ್ಟ್ ಹೋಗೋದು ಸ್ನಾನ ಮಾಡ್ಕೊಂಡು ಬರೋದು, ಮ್ಯೂಸಿಕ್ ಡೈರೆಕ್ಟರ್ ಬೇರೆ, ನಾವು ಕೆಲಸ ಸೇಮ್ ಇಷ್ಟೇ ಇದ್ದಿದ್ದು. ನಾ ಕೀಬೋರ್ಡ್ಗೆ ಸಾದು, ರಿದಮ್ ಬಾಕ್ಸ್ಗೆ ನಾನು, ಡ್ರಮ್ಸ್ಗೆ ಪರ್ಕ್ಯೂಷನ್ ಇದಕ್ಕೆಲ್ಲ ಬಾಲಿ ಅವರು, ವೀಣಾ ವಾರುಣಿ ಕೇಳಿದ್ದೀರಾ, ವಾರುಣಿ ನಾವೆಲ್ಲ ಎಲ್ಲ ಚಿಕ್ಕ ಚಿಕ್ಕ ಹುಡುಗರು ಬ್ಯಾಚುಲರ್ಸ್ ಅವಾಗ. ವೀಣಾ ವಾರುಣಿ ವೀಣಾ ಇದ್ದಿದ್ದು ಇಷ್ಟೇ ಜನ ಮ್ಯೂಸಿಷಿಯನ್ಸ್ ಅಂತ ಬೆಂಗಳೂರಲ್ಲಿ, ಟೋಟಲ್ ಬೆಂಗಳೂರಲ್ಲಿ ಇದ್ದಿದ್ದು. ವೀಣಾಗೆ ಅಂದರೆ ವಾರುಣಿ, ತಬಲಾಗಂದರೆ ವೇಣು, ಡೋಲಕ್ಕಂದರೆ ಟಿಪ್ಪಿ ದೇವನ್ಬು, ಫ್ಲೂಟ್ ಅಂದರೆ ಮುರಳಿ, ಆಮೇಲೆ ಬುಟ್ಟೋ ಬಂದಿದ್ದು, ಆಮೇಲೆ ಸಿತಾರ್ ಅಂದರೆ ಸುಮಾರಾಣಿ, ವಯಲೆನ್ಸ್ ಈ ಅಗಸ್ಟಿನ್ ಅಂತ ಗ್ಯಾಂಗ್ ಅಂತ ಒಂದು 5 ಜನ ಇದೆ. ಇಷ್ಟೇ ಜನ, ಇದು ಮಾತ್ರ ಚೇಂಜು. ಮ್ಯೂಸಿಕ್ ಡೈರೆಕ್ಟರ್ ಬುಕ್ ಚೇಂಜು, ಸೇಮ್ ಆರ್ಕೆಸ್ಟ್ರಾ, ಅದೇ ಸ್ಟುಡಿಯೋ. ಆ ಲೈಫೇ ಬೇರೆ, ಆ ಲೈಫ್, ಆ ಫ್ಯಾಮಿಲಿ ಅಂತ ಹೇಳ್ತೀವಲ್ಲ ಆ ಲೈಫೇ ಬೇರೆ. ಸ ಎಲ್ಲ ಬ್ರೇಕ್ ಆದ ತಕ್ಷಣ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ತಿಂಡಿ ತಿನ್ನೋ ಒಟ್ಟಿಗೆ ಒಟ್ಟಿಗೆ ತಿಂಡಿ ತಿನ್ನೋದು, ಸಾಯಂಕಾಲ ತಕ್ಷಣ ತಿಂಡಿಗೆಲ್ಲ ವಾಕ್ ಮಾಡ್ಕೊಂಡು ರಿಲ್ಯಾಕ್ಸ್ ಅಂದರೆ ಒಂದು ರೌಂಡ್ ಹೊಡಿಯೋದು. ಹನುಮನ್ ನಗರ ಖಾಲಿ, ಅವಾಗ ಖಾಲಿ ಒಂದು ರೋಡ್ ಅಷ್ಟೇ. ಆ್ಯಕ್ಚುಲಿ ಹನುಮನ್ ನಗರ 50 ಫೀಟ್ ರೋಡ್ ಇದೆ, ಅದು ಡಬಲ್ ರೋಡು. ಇದು 4th ಕ್ರಾಸ್ ಇದೆಯಲ್ಲ, ಅದು ಡಬಲ್ ರೋಡು, ಡಬಲ್. ನಾವು ಆಮೇಲೇ ಮದುವೆ ಆದಮೇಲೆ ನಾವೆಲ್ಲ ಅಲ್ವ ಇಲ್ಲಿ ಬರೋದು ಬರ್ಬಿಟ್ಟು ಅಲ್ಲಿ ಸೆಟ್ಲ್ ಆದ್ವಿ. ಸಾಧುನೂ ಅಲ್ಲೇ ಮನೆ ಬಂದು, ಮನೋಹರ್ ಸರ್ ಅಲ್ಲೇ ಬಂದರು, ನಾವು ಅಲ್ಲೇ ಮನೆ ಬಂದು, ಎಲ್ಲ ಏನು ಮಾಡಿ ಸ್ಟುಡಿಯೋಗೆ ಹತ್ರ ಆಗುತ್ತೆ ಅಂತ ಅಲ್ಲಿ ಸೆಟ್ಲ್ ಆದ್ವಿ ಎಲ್ಲ. ಸೊ ಮಗ ಮಾತ್ರ ಅಲ್ಲಿಂದ ಸ್ಕೂಲ್ ಚಾಮರಾಜಪೇಟೆಗೆ ಬರ್ತಾಯಿದ್ದೆ ಅಷ್ಟೇ. ಸೊ ಥ್ಯಾಂಕ್ಸ್ ಟು ಸಾಧು ಆ್ಯಂಡ್ ಹರಿಕೃಷ್ಣ, ಆಲ್ ದ ಬೆಸ್ಟ್. ಹರಿ ವಾಣಿ, ಆಲ್ ದ ಬೆಸ್ಟ್, ಗಾಡ್ ಬ್ಲೆಸ್ ಯು. ಊಟ ಮಾಡೋಣ. ಕಲಾಮಾಧ್ಯಮದ ಎಲ್ಲಾ ಎಪಿಸೋಡ್ಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲಾ ಸಂದರ್ಶನಗಳನ್ನ ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ. ಕಲಾಮಾಧ್ಯಮದ ಫೇಸ್ಬುಕ್ ಪೇಜ್, ಟ್ವಿಟರ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಶೇರ್ ಮಾಡಿದಾಗ ಹ್ಯಾಶ್ಟ್ಯಾಗ್ ಪರಂ ಹಾಕೋದನ್ನು ಮರಿಬೇಡಿ. ಆಗ ನೀವು ಶೇರ್ ಮಾಡಿದ ವಿಡಿಯೋಗಳು ನಮಗೆ ಸಿಗುತ್ತೆ, ನಾವು ಅದಕ್ಕೆ ಕಮೆಂಟ್ ಮಾಡ್ತೇವೆ. ಕನೆಕ್ಟ್ ಆಗಿರೋಣಂತೆ.